Good morning, children. I'm your Kannada teacher, Lumina. Children, do you like rain? Do you like to play in rain? Of course, yes. ಎಲ್ರಿಗೂ ಮಳೆ ಅಂದರೆ ತುಂಬ ಇಷ್ಟ. ಎಲ್ರಿಗೂ ಮಳೆ ಜೊತೆ ಆಟ ಆಡೋದಕ್ಕೆ ಅಂದರೆ ತುಂಬ ಇಷ್ಟ. ಹಾಗಾದರೆ ಈ ದಿನದ ತರಗತಿಯಲ್ಲಿ ನಾವು 4ನೇ ತರಗತಿಯಲ್ಲಿ ಬರುವ ಪದ್ಯ ಪಾಠ 4 ಮಳೆ ಪದ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಮಳೆ ಪದ್ಯವನ್ನು ಬರೆದಂತಹ ಕವಿಯ ಹೆಸರು ಪಳಗಳ ಸೀತಾರಾಮ ಭಟ್ಟ. ಇವರ ಹೆಸರು ಪಳಗಳ ಸೀತಾರಾಮ ಭಟ್ಟ ಕವಿ. ಇವರು ಹೇಗೆ ಅದ್ಭುತವಾದ ಪದಗಳಿಂದ ಮಳೆ ಪದ್ಯವನ್ನು ವರ್ಣಿಸಿದ್ದಾರೆ ಎಂಬುದನ್ನು ನಾವು ಈ ದಿನದ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ಟುಡೇ ಲೆಟ್ ಅಸ್ ನೋ ಹೌ ಪೋಯಟ್ ಹ್ಯಾಸ್ ಎಕ್ಸ್ಪ್ಲೇನ್ಡ್ ಅಬೌಟ್ ರೈನ್ ಇನ್ ದಿಸ್ ಬ್ಯೂಟಿಫುಲ್ ವರ್ಡ್ಸ್. ಅದಕ್ಕಿಂತ ಮುಂಚೆ ನಾವು ಪದಗಳ ಅರ್ಥಕ್ಕೆ ಹೋಗೋಣ. ಮೀನಿಂಗ್ಸ್, ಫಸ್ಟ್ ಒನ್, ಕಡಲು ಸಮುದ್ರ. ಕಡಲು ಸಮುದ್ರ ಅಂದರೆ ಓಷನ್. ಕಡಲು ಸಮುದ್ರ ಓಷನ್. ಸೆಕೆಂಡ್ ಒನ್, ಬೆಳಗು ಪ್ರಕಾಶಿಸು. ಬೆಳಗು ಪ್ರಕಾಶಿಸು ಮೀನ್ಸ್ ಲೈಟ್ ಅಥವಾ ಶೈನಿಂಗ್, ಶೈನ್. ಬೆಳಗು ಪ್ರಕಾಶಿಸು. ಥರ್ಡ್ ಒನ್, ನೆಲ ಭೂಮಿ. ನೆಲ ಭೂಮಿ ಮೀನ್ಸ್ ಹರ್ತ್. ನೆಲ ಭೂಮಿ ಹರ್ತ್. ಫೋರ್ಥ್ ಒನ್, ಜಗ ಲೋಕ. ಜಗ ಲೋಕ ಮೀನ್ಸ್ ವರ್ಲ್ಡ್. ಜಗ ಲೋಕ ಮೀನ್ಸ್ ವರ್ಲ್ಡ್. ಫಿಫ್ತ್ ಒನ್, ತಣಿದು ತಂಪಾಗಿ. ತಣಿದು ತಂಪಾಗಿ ಕೂಲ್, ಕೂಲ್ನೆಸ್. ತಣಿದು ತಂಪಾಗಿ ಅಂದರೆ ಮೀನ್ಸ್ ಕೂಲ್ನೆಸ್. ಇವರೇ ಪಳಕಳ ಸೀತಾರಾಮ ಭಟ್ಟ ಕವಿ. ಪ್ರಕೃತಿ ಸೊಬಗಿನಲ್ಲೊಂದಾದ ಮಳೆಯ ಕುರಿತು ಹೇಗೆ ಪದ್ಯವನ್ನು ರಚಿಸಿದ್ದಾರೆ ಎಂಬುದನ್ನು ನಾವು ನೋಡೋಣ. ಬಿಸಿಲಿಗೆ ನದಿ ನೀರು, ಸಮುದ್ರದ ನೀರು ಆವಿಯಾಗಿ ಅಂದರೆ ವೇಪರ್ ಆಗಿ ಗಾಳಿಯಲ್ಲಿ ಸೇರ್ಕೊಳ್ತದೆ. ಹಾಗೆ ಗಾಳಿಯಲ್ಲಿ ಸೇರಿಕೊಂಡು ಗಾಳಿ ಮುಖಾಂತರ ಹರಿದಾಡ್ತದೆ. ಹಾಗೆ ಹರಿದಾಡಬೇಕಾದ್ರೆ ಬೆಟ್ಟ ಗುಡ್ಡ ಅದನ್ನ ತಡೆಯುತ್ತೆ. ಹಾಗೆ ಅದು ಗಾಳಿ ಮುಖಾಂತರ ಮೇಲಕ್ಕೆ ಹೋಗಿ ಕ್ಲೌಡ್ ಆಗುತ್ತೆ ಅಂದರೆ ಮೋಡ ಆಗುತ್ತೆ. ಹೀಗೆ ಆಕಾಶದಲ್ಲಿ ಫುಲ್ ಕ್ಲೌಡ್ ಫಾರ್ಮ್ ಆಗಿ ಒಂದು ಕ್ಲೌಡ್ ಇನ್ನೊಂದು ಕ್ಲೌಡ್ಗೆ ಹೊಡೆದಾಗ ಅದು ಮಿಂಚಿನ ರೂಪದಲ್ಲಿ ನಮಗೆ ದೊಡ್ಡದಾಗಿ ಬೆಳಕು ಕಾಣಿಸ್ಕೊಳ್ತದೆ. ಹಾಗಾಗಿ ಅದರಲ್ಲಿ ಶೇಖರಣೆಯಾಗಿರುವಂತಹ ನೀರೆಲ್ಲ ಮತ್ತೆ ಮಳೆ ಹನಿಯಾಗಿ ಭೂಮಿಗೆ ಬಂದು ಸೇರ್ಕೊಳ್ತದೆ. ಹೀಗೆ ಸೇರಿಕೊಂಡ ನೀರು ಹಳ್ಳ ಕೊಳ್ಳ ಕೆರೆ ತೊರೆ ಎಲ್ಲ ಕಡೆನೂ ನೀರು ತುಂಬಿ ಮಳೆ ಹನಿಯಾಗಿ ತುಂಬಿ ಹರಿಯುತ್ತದೆ. ಈ ರೀತಿಯಾಗಿ ಒಂದು ಈ ಒಂದು ಸೈಂಟಿಫಿಕ್ ಪ್ರೊಸೆಸ್ನ ಕವಿ ಒಂದು ಪದ್ಯ ರೂಪದಲ್ಲಿ ಸೊಗಸಾಗಿ ವರ್ಣಿಸಿದ್ದಾರೆ. ಆ ಪದ್ಯ ಏನು ಅಂತ ಒಂದ್ಸಲ ನಾನು ಓದೋಣ, ಬನ್ನಿ. ಪದ್ಯ ಪಾಠ 4, ಮಳೆ. ಬಿಸಿಲ ಝಳಕೆ ಕಡಲ ನೀರು ಆವಿಯಾಯಿತು. ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು. ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು. ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು. ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ಈ ಪದ್ಯವನ್ನು ಬರೆದಂತಹ ಕವಿ ಪಳಕಳ ಸೀತಾರಾಮ ಭಟ್ಟ. ಅಂತರ್ಜಲ ಸಂರಕ್ಷಿಸು, ಜೀವಕುಲ ಉಳಿಸು.